ನಮ್ಮ ಟೀಮಲ್ಲಿ ಯಾರ್ಯಾರ ಲೈಫು ಯಾವ ತರ ಬಿಫೋರ್ ಆಫ್ಟರ್ ಆಗಿದೆ ಅಂತ ಕೇಳ್ಕೊಳ್ವಾ. ನೋಡಿ ಇಲ್ಲಿ ನಮ್ಮ ಒಂದು ಡಾಂಕಿ ಇದೆ, ನೋಡಿ ಇಲ್ಲಿ ಬನ್ನಿ ತೋರಿಸ್ತೀನಿ. ತಿನ್ನಿ ಈಗ ಸದ್ಯಕ್ಕೆ, ನಾನು ನಿಮಗೆ ಆಮೇಲೆ ಟ್ರೀಟ್ ಕೊಡ್ತೀನಿ. ಸೊ ಲೆಟ್ಸ್ ಗೋ. ನಮ್ಮ ಒಂದು ಪ್ರಾಪರ್ಟಿದ್ದು ಸೆಕ್ಯೂರಿಟಿಯಿಂದ ಸ್ಟಾರ್ಟ್ ಮಾಡುವ. ಅಹಮದ್ ಕಾ, ನೀವಿಲ್ಲಿಗೆ ಬಂದ್ಮೇಲೆ ಏನಿತ್ತು ಪ್ರಾಬ್ಲಮ್, ಇವಾಗ ಹೆಂಗೆ ಚೇಂಜ್ ಆಗಿದೆ ಲೈಫಲ್ಲಿ ನಾನು ಸುಮಾರು ಒಳ್ಳೇದು ಕಲ್ತಿದ್ದೀನಿ ಇಲ್ಲಿ ಬಂದು. ಓಕೆ, ಹೆಲ್ತಲ್ಲಿ ಏನ್ ಚೇಂಜ್ ಆಯ್ತು? ಹೆಲ್ತಲ್ಲಿ ಸಕ್ಕರೆ ಕಾಯಿಲೆ ಕಮ್ಮಿ ಆಗಿದೆ. ಸೂಪರ್. ಮೆಡಿಸಿನ್ ತೆಗಿತಾ ಇದ್ದೀನಿ. ಅದಕ್ಕಿಂತ ದೊಡ್ಡ ಮೆಡಿಸಿನ್ ನಿಮ್ಮ ಈ ಎವರ್ಗ್ರೀನ್ ಕೌಂಟಿಲೇ ಸಿಗ್ತಾ ಇದೆ. ಹಸಿ ಮದ್ದು ಅಂತ ಹೇಳ್ತೀವಿ, ಅದಕ್ಕೆ ಸೂಪರ್ ನಾಡ ಔಷಧಿ ಅಂತ ಹೇಳ್ತೀವಿ. ಹೌದು, ಸೂಪರ್. ಇಲ್ಲಿ ನೋಡಿ, ಇಲ್ಲಿ ಒಂದು ಸೊಪ್ಪು. ಥ್ಯಾಂಕ್ ಯು ಅಹಮದ್ ಕಾ. ಸೊ ನಮಗೆ ಈ ತರ ಒಂದು ಮ್ಯಾಜಿಕ್ ಆಗುತ್ತೆ. ಬನ್ನಿ ಇವಾಗ ಇನ್ನೂ ಮುಂದೆ ಹೋಗುವ, ಎಲ್ಲರನ್ನ ಮಾತಾಡ್ಸ್ಕೊಡುವ. ಸೊ ಪವರ್ ಆಫ್ ಟ್ರಾನ್ಸ್ಫಾರ್ಮೇಶನ್ ತೋರಿಸ್ತೀನಿ. ಹಾಯ್ ಮುಗ್ಲಿ. ಕೌಂಟಿಗೆ ಬರೋದಕ್ಕಿಂತ ಮುಂಚೆ ಬಂದಾದ್ಮೇಲೆ ಇದೊಂದು ಸೈಡ್ ಅಲ್ಲಿ ಟ್ರೈಲರ್. ಕೌಂಟಿಗೆ ಬಂದ್ರೆ ರೆಸ್ಟೋರೆಂಟ್ ಎಲ್ಲ ಇದೆ, ಜಿಪ್ ಲೈನ್ ಇದೆ, ಆಮೇಲೆ ರೂಮ್ ಇದೆ. ಓಕೆ, ಸೂಪರ್, ಥ್ಯಾಂಕ್ ಯು. ಮಿತಾ, ಏನ್ ಚೇಂಜಸ್? ತುಂಬಾ ಚೇಂಜಸ್ ಆಗಿದೆ ಸರ್, ಎಷ್ಟು ಅಂತ ಲಿಸ್ಟ್ ಔಟ್ ಮಾಡೋದು. ಓಕೆ, ಒನ್ ಬ್ಯೂಟಿಫುಲ್ ಚೇಂಜ್ ಇನ್ ಯುವರ್ ಲೈಫ್. ಮೇನ್ ಥಿಂಗ್ ಮನುಷ್ಯನ್ಗೆ ಹೆಲ್ತ್. ನಂದು ಹೆಲ್ತ್ ಸಖತ್ತಾಗಿ ಚೇಂಜ್ ಆಗಿದೆ ಇಲ್ಲಿ ಬಂದ್ಮೇಲೆ. ಓಕೆ, ಹಾಯ್ ಶಮ್ನಾ. Hi sir. ಯಾ, I think I found my voice back. I think I found the clarity of what I'm doing or what I should do. That is the biggest change I found here. ವಾವ್, ಸೋ ಪವರ್ಫುಲ್. ಥ್ಯಾಂಕ್ ಯು. ಹಾಯ್ ಭವ್ಯ. ಹಾಯ್ ಸರ್. ಆಕ್ಚುಲಿ ನಾನು ಇಲ್ಲಿ ಬರೋಕ್ಕಿಂತ ಮುಂಚೆ ತುಂಬಾ ಕನ್ಫ್ಯೂಷನ್ಸ್ ಇತ್ತು. ಓಕೆ, ಕ್ಲಾರಿಟಿ ಇರಲಿಲ್ಲ ಲೈಫಲ್ಲಿ. ಸೂಪರ್. ಬಟ್ ಇಲ್ಲಿ ಬಂದ ಮೇಲೆ ಅಂದ್ರೆ ಫೈನಾನ್ಷಿಯಲಿ ಕಮಿಟ್ಮೆಂಟ್ಸ್ ತುಂಬಾ ಇತ್ತು. ಓಕೆ, ಅದು ಸಾಲ್ವ್ ಆಗ್ಬೇಕು ಅಂತಾನೆ ಅನ್ಕೊಂಡ್ ಬಂದೆ. ಇಲ್ಲಿ ಅದು ಸಾಲ್ವ್ ಆಯ್ತು. ನನ್ನ ಡ್ರೀಮ್ ಏನಿದೆ ಅದು ಫುಲ್ಫಿಲ್ ಆಗ್ತಾ ಬರ್ತಾ ಇದೆ. ವಾವ್, ಬ್ಯೂಟಿಫುಲ್. ಎವರ್ಗ್ರೀನ್ ಕೌಂಟಿ ನಂಗೆ ತುಂಬಾ ಲಕ್ಕಿ. ಸೂಪರ್, ಥ್ಯಾಂಕ್ ಯು. ಹಾಯ್ ವರುಣ್. ಹಾಯ್ ಸರ್. ಯಾ, ಊಟಿಗೆ ಬಂದ್ಮೇಲೆ ಒಂದು ಫೈನಾನ್ಷಿಯಲ್ ಸ್ವಲ್ಪ ಹೈಕ್ ಆಗಿದೆ. ಆಮೇಲೆ ಮೇನ್ ಆಗಿ ನನಗೆ ಸ್ವಲ್ಪ ಸ್ಲೀಪಿಂಗ್ ಪ್ರಾಬ್ಲಮ್ ಇತ್ತು. ಅಂದ್ರೆ ಸ್ಲೀಪ್ ಬರ್ತಿತ್ತು, ಲೈಕ್ 1 ಡೇಗೆ 3 ಅವರ್ಸ್ ಸ್ಲೀಪ್ ಮಾಡ್ತಿದ್ದೆ. ಇವಾಗ 10 ಗಂಟೆಗೆ ಮಲಗಿದ್ರೆ ಬೆಳಿಗ್ಗೆ 4 ಗಂಟೆಗೆ ಎದ್ದೇಳ್ತಿದ್ದೀನಿ. ವಾವ್, ಬಿಗ್ ಚೇಂಜಸ್ ಇನ್ ಹೆಲ್ತ್. ಸ್ಲೀಪ್ ಇಸ್ ದ ಬೆಸ್ಟ್ ಥಿಂಗ್ ಟು ಹ್ಯಾವ್ ಇನ್ ಅ ಗುಡ್ ಲೈಫ್ ಸ್ಟೈಲ್. ಹಾಯ್ ನಳಿನಿ. Hi sir. ಒನ್ ಬ್ಯೂಟಿಫುಲ್ ಚೇಂಜ್ ಇನ್ ಯುವರ್ ಲೈಫ್ ಆಫ್ಟರ್ ಎವರ್ಗ್ರೀನ್ ಕೌಂಟಿ. Yes sir. ಯಾವುದು? Health. ಹೆಲ್ತ್. ಏನ್ ಚೇಂಜ್ ಆಯ್ತು? ಹೆಲ್ತ್ ಅಂತಂದ್ರೆ ಇಷ್ಟು ಟ್ಯಾಬ್ಲೆಟ್ ತಿಂತಾ ಇದ್ದೆ ನಾನು. ಓಕೆ, ಟ್ಯಾಬ್ಲೆಟ್ ತಿಂದು ದಪ್ಪ ಆಗ್ಬಿಟ್ಟಿದ್ದು. ಓಕೆ, ಟ್ಯಾಬ್ಲೆಟ್ನೆಲ್ಲ ಇಲ್ಲಿ ಬಂದ್ಮೇಲೆ ಟ್ಯಾಬ್ಲೆಟ್ ಎಲ್ಲ ತೆಗ್ದಾಕ್ಬಿಟ್ಟೆ. ಸೂಪರ್. ಒಂದು ಟ್ಯಾಬ್ಲೆಟ್ ಯೂಸ್ ಮಾಡ್ತಿಲ್ಲ. ಮ್ಯಾಮ್ ಒಂದು ಮಾತು ಹೇಳಿದ್ರು, ನಾವು ಯೂಸ್ ಮಾಡೋ ವಾರ್ಡ್ರೋಬ್ ಅಲ್ಲಿ ನಾವು ಎಂತ ಮೆಡಿಕಲ್ ಸ್ಲಿಪ್ ಅಲ್ಲಿ ಇತ್ತಲ್ಲ ಅದೆಲ್ಲ ತೆಗ್ದಿಸ್ಬಿಟ್ಟಿದ್ದೀನಿ. ಸೂಪರ್, ಯಾವ್ದು ಬೇಡ ಅಂತ ಹೇಳ್ಬಿಟ್ಟು. ಲೈಕ್ ಸೂಪರ್, ಕಂಗ್ರಾಚುಲೇಷನ್ಸ್ ನಳಿನಿ. ಹಾಯ್ ವಿಲ್ಸನ್. ಹಾಯ್ ಸರ್. ತುಂಬಾ ಚೇಂಜಸ್ ಇದೆ ಸರ್, ಆದ್ರೆ ಮೇನ್ ಆಗಿ ಬಂದಿದ್ದು ನನ್ನ ಹೆಲ್ತ್. ಸೂಪರ್. ಲಾಸ್ಟ್ ಇದೇ